ಕೆಲಸಗಳಿರಲಿ. ಯಾಕೆ ಗೊತ್ತ, ರೈತರು ಮಜಬೂತ್ ಇದ್ರೆ ದೇಶ ಮಜಬೂತ, ನಮ್ದೆಲ್ಲ ಹೊಟ್ಟೆ ತುಂಬ. ರೈತರು ಇದ್ದಂತಂದ್ರೆ ಏನು ಆಗಲ್ಲ, ಮತ್ತೆ ಯಾವಾಗಲೂ ಕೂಡ ಪರಿಸರ ಯಾವುದೇ ಆಗೋದು ಅನ್ಯಾಯ ಆಗೋದು ಫಸ್ಟ್ ರೈತರಿಗೆ. ಬಿತ್ತಳಿಗೆ ಟೈಮ್ದಾಗ ಮಳೆರ ಮುಂದೆ ಕೊಯ್ತದ, ಹೆಚ್ಚಿಗೆ ಮಳೆ ಆಗ್ತದ, ಬೆಳೆ ಬಂದಾಗ ಮಳೆರ ಹೆಚ್ಚಿಗೆ ಆಗ್ತದ, ಕೂಲಿ ಕಾರ್ಮಿಕರ ಸಿಗಲ್ಲ, ಯಾವಾಗೂ ಸಂಕಷ್ಟದಾಗಿರೋರು ರೈತರೇ. ನಾವು ಕೂಡ ರೈತರು ಇಲ್ಲೇ ಇದಕ್ಕೆ ಪಾಚನೆ ಮಾಡೋದು ಬಹಳ ಸರ್ತಿ ನೋಡಿ, ಬಹಳ ಸರ್ತಿ ತೊಂದರೆದಾಗ ಅನುಭವಿಸಿದ್ದೆ ರೈತರಿದ್ದಾರೆ. ಅದಕ್ಕಾಗಿ ನಾವೆಲ್ಲರೂ ಕೂಡ ಏನು ತಮ್ಮ ಬೇಡಿಕೆಗಳನ್ನು ಎಲ್ಲರೂ ಕೂಡ ಮಾಡೋಣ. ಮುಂಬರ್ತ ದಿನಗಳಲ್ಲಿ ಮತ್ತೆ ತಾವು ಏನೇನು ಕೆಲಸಗಳಾಗಬೇಕಂತ ಹೇಳಿ ಎಲ್ಲರೂ ಕೂಡ ಇದೆ. ಇದು ನಮ್ದು ತಾಲೂಕಾ ಸಮಸ್ಯೆ ಅಲ್ಲ, ಇಡೀ ರಾಷ್ಟ್ರದಿದೆ. ಯಾಕಂದ್ರೆ ನಮ್ದು ತಾಲೂಕಕ್ಕೊಂದು ಬೇರೆ ಕಡೆ ಒಂದು ಆಗಲ್ಲ, ಇದು ಸರ್ಕಾರ ಗಮನಕ್ಕೆ ತಂದು ಸರ್ಕಾರಕ್ಕೆ ಪೂರ್ತಿ ಸರ್ಕಾರದಿಂದ ಒಂದು ಕೆಲಸ ಮಾಡಬೇಕಾಗ್ತದೆ. ಆದರೂ ಕೂಡ ನಾವು ಕೃಷಿ ಸಚಿವರಿಗೆ ಮತ್ತು ಸಂಬಂಧಪಟ್ಟ ಸಚಿವರಿಗೆ ಈಗಾಗಲೇ ಯಾಕಂತಂದ್ರೆ 15ನೇ ತಾರೀಕಿನಿಂದ ಅಧಿವೇಶನ ಸ್ಟಾರ್ಟ್ ಇದೆ. ಆ ಅಧಿವೇಶನದಲ್ಲಿ ಒಂದು ಪ್ರಸ್ತಾಪನೆ ಇಟ್ಟು ಮಾಡೋ ಒಳ್ಳೆಯ. ಮತ್ತು ನಮ್ಮದು ಏನು ಎಲ್ಲ ಕ್ಷೇತ್ರಗಳಲ್ಲಿ ಎಲ್ಲ ತಾಲೂಕಾ ಕ್ಷೇತ್ರಗಳಲ್ಲಿ ತಮ್ಮ ಎಲ್ಲ ಅಧ್ಯಕ್ಷರಿದ್ದಾರೆ ಅಲ್ಲೂ ಕೂಡ ಇದೇ ಥರ. ಅಲ್ಲಿ ಯಾರು ಯಾವ ಪಕ್ಷವಾಗಿ ಯಾವ ಶಾಸಕರಿದ್ದಾರೆ ಅವರಿಗೆ ಕೂಡ ಒಂದು ಈ ಥರ ಏನು ಎಲ್ಲ ತಾಲೂಕಲ್ಲಿಂದ ಒಂದು ಕೊಟ್ಟಿರುತ್ತೆ. ಒಂದು ರಾಜ್ಯಾಧ್ಯಕ್ಷರಲ್ಲಿ ಕೂಡ ಒಂದು ಇದು ಮಾಡಿದ್ರೆ ಅದೊಂದು ಇದಾಗ್ತದೆ. ನಾವು ಇಲ್ಲಿ ಒಂದೇ ಮಾಡೇವು ಅಂತಂದ್ರೆ ಇಲ್ಲಿ ಯಾಕಂತಂದ್ರೆ ಇಡೀ ರಾಷ್ಟ್ರದಾಗ ಉದ್ಯೋಗ ಖಾತೆ ಕೆಲಸ ನಡೆದ ತುಮರಾಬಾದ್ ಕ್ಷೇತ್ರಕ್ಕೆ ಒಂದೇ ಇಡೀ ರಾಷ್ಟ್ರದಲ್ಲಿ ಇದು ಆ ಟೈಪ್ ಪ್ರೆಷರೈಸ್ ಆದರೆ ಕೆಲಸ ಒಂದೇ ಮಾತಿಗೆ ನೀವು ಬಂದ್ರಿ, ಬಹಳ ಸಂತೋಷ ಆಯ್ತು. ಕ್ಷೇತ್ರದಲ್ಲಿ 80% ಅನೇಕ ಸಮಸ್ಯೆ ಸಮಸ್ಯೆದಾಗ ಸಿಲುಕಿ ಒದ್ದಾಡ್ತಾ ಇದ್ದಾರೆ. ಈ ಕ್ಷೇತ್ರಕ್ಕೆ ನೋಡೋದು ಯಾರು ದಿನಕ್ಕೆ ನಮ್ಮ ಜಿಲ್ಲೆಯಲ್ಲಿ ಒಂದು 50 ಎಕರೆ ಕಡಿಮೆ ಆಗ್ತಾ ಇದೆ. 50 ಎಕರೆ ಕಡಿಮೆ ಆಗ್ತಾ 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 ಈ ರೈತ ಕ್ಷೇತ್ರ ಬೇಕು ಕೂಲಿ ಮಾಡಕ್ಕೋ ಪುಣ್ಯಕ್ಕೋ ಬೋಮ್ಯಕ್ಕೋ ಎಲ್ಲಿನೂ ಅದಕ್ಕೆ ನಮ್ಮ ಮಕ್ಕಳಿಗೆ ಕಳಿಸ್ತಾ ಇದ್ದಾರೆ ರೈತರು. ಇದೊಂದು ಬಹಳ ದುಃಖದ ಸಂಗತಿ ಇದೆ. ಯಾಕಂದ್ರೆ ಕೆಲವು ಸರ್ಕಾರ ತಪ್ಪು ನೀತಿಯಿಂದನು ನಮ್ಗೆ ಆಗ್ತಾ ಇದೆ. ಇವತ್ತು ಅನೇಕ ಕ್ಷೇತ್ರದಾಗ ಬೆತ್ತಲಿಕೆ ಆಗ್ಯದ, ಆದ್ರೆ ಕೂಲಿ ಕಾರ್ಮಿಕರು ಸಿಗ್ತಾ ಇಲ್ಲ. ಕೃಷಿ ಮತ್ತು ಕೂಲಿ ಕಾರ್ಮಿಕರು ಒಂದೇ ನಾಳೆ ಎರಡು ಮುಖಗಳು. ಆದ್ರೆ ಇವತ್ತು ಏನಾಗ್ಯದ ಅಂತಾರೆ, ಕೂಲಿ ಕಾರ್ಮಿಕರನ್ನು ರೋಡಿನ ಮೇಲೆ ಯೋಗ ಮಾಡೋದಾಗ್ಯದ ಆ ರೀತಿಯಾಗಿ ಸ್ಥಿತಿ. ಅದಕ್ಕಾಗಿ ಕೇಂದ್ರ ಸರ್ಕಾರ ಏನು ಮನಮೋಹನ್ ಸಿಂಗ್ ಸರ್ಕಾರ ಇದ್ದ ನರೇಗಾ ಯೋಜನೆ ತೆಗೆದು ಆ ನರೇಗಾ ಯೋಜನೆ ನಾವು ಭಾಳ ಮಾರಾಟ ಪಡೆದ್ರೆ ಅದೇ ಒಂದು ಕೆಲಸ ಕೂಲಿಗೆ ಎಲ್ಲೋ ತೆಗೆಯೋದು ಅಥವಾ ಬಾಂಗಿನಾಗ